नमस्कार गेळेयरे कॉम्पिटिटिव वर्ल्ड कन्नड यूट्यूब चैनल के निम्मेल्लरिगू आत्मीयवाद स्वागत। सिलेबस वाइज क्लासेस अन्नु स्टार्ट माडिदेवल्वा अदरल्ली मैथमेटिकल एंड रीजनिंग क्लास अंत हेळि डिवाइड माड्कोंडिद्वि। ओके आल्जिब्रा क्लास ना पार्ट 1 माडिद्वि अदरल्ली ईग पार्ट 2 अंत हेळि माड्तिद्वि। याकडे अदु क्वेश्चन्स अन्नु रिमेनिंग उळिदिद्वल्ल आ क्वेश्चन्स अन्नु एल्लावदन्न क्लियर माड्कोंता बंद्बिडोण। ओके नोड़ अद मैथमेटिकल कंप्लीट आदि अंत नोड़े पर्सेंटेज रेशियो एंड प्रोपोर्शन सिंप्लीफिकेशन एलसीएम एंड एचसीएफ डेसिमल एंड फ्रैक्शंस टाइम एंड वर्क पाइप एंड सिस्टम टाइम स्पीड एंड डिस्टेंस टाइम प्रॉब्लम सिंपल इंटरेस्ट एंड कंपाउंड इंटरेस्ट प्रॉफिट एंड लॉस मिक्सचर एंड एलिगेशन अल्जेब्रा इवत्ते पूर्तिया कंप्लीट आगते अदे रीति एनालॉजी कोडिंग एंड डिकोडिंग अल्फाबेटिकल एंड न्यूमेरिकल सीरीज वेन डायग्राम मैथमेटिकल ऑपरेशंस रिलेशनशिप सेलेलिज्म मिरर एंड वाटर इमेजेस क्लॉक डायरेक्शंस पेपर कटिंग। ओके इल्लिवरेगू एनागिदे एल्ला वीडियोगळु नम्म चानल प्ले लिस्ट ओळगे सिक्तवे। ओके इन्ने यार नोडिल्ल होगि नोडबहुदु अदे रीति क्लास वाइज टेस्ट गळु कूड माडिद्वल्वा अदन्नु कूड प्ले लिस्ट अन्नु माडिद्वि अदन्नु कूड नीवु होगि नोडबहुदु। ओके टोटल 90 डेस् प्लान आगिरुत्ते 90 डेस् ओळगे संपूर्ण मुगिसिकोंडु ऐन माडोण मॉडल क्वेश्चन पेपर अन्नु स्टार्ट माडोण अदे रीति प्रीवियस् इयर क्वेश्चन पेपर अन्नु पूर्तियागि बिडिसोण। ओके लैव् अल्लि बिडिसोण बेग बेग सब्सक्राइब आगे इन यार सब्सक्राइब आगे ला। ओके लाइक माड़ी वीडियो के लाइक माड़ी। ओके स्टार्ट माड़ा ना। ओके एक्स माइनस वन बाय एक्स इक्वल्स टू थ्री अंत हेळ्तिद्दारे नोड़ ईगा एक्स पाई माइनस वन बाय एक्स पाई इदु ओके इक्वल्स टू क्वेश्चन मार्क अंत केळ्तारे नोड़ी नानी मैक्सिमम एक्स स्क्वेर मत एक्स क्यूब ऐन कॉन्सेप्ट क्लियर माड़िदे बट इल्ली ऐनागिदे एक्स फाइव अंतन केळ्तिद्दारे इदक्केन आगुत्ते। ओके इदक्के ओंदु सूत्र इदे जस्ट एक्स फाइव ओंदु सूत्र बरुत्ते इन्नोंदु एक्स सिक्स एक्स सेवन अन्नु नोडोण मुंदे नोडि एक्स फाइव केळ्तिद्दारल्ल एक्स लिंद एक्स फाइव आगुत्तिदे माइनस माइनस इदे। ओके प्लस प्लस इद्दरे बेरे बरुत्ते माइनस माइनस इरोद्रिंद प्लस बरुत्ते अष्टे माइनस इंटू माइनस एनागुत्ते प्लस आगुत्ते अदेनु बरुत्ते पी स्क्वेर माइनस टू इंटू पी क्यू माइनस थ्री पी माइनस पी अंत सूत्र बरते। ओके एक्स लिंद एक्स फाइव मे ओके इदु स्क्वायर इदु क्यूब एक्स क्यूबिंदल्वा हांगागी इवेरडन्नु कूडिसिद्रे एक्स फाइव बरते अदरल्ली माइनस पी नोडि एरडु मूरले आर बरुत्ते अल्वा एरडु इंटू मूरु आर बंतु इल्लि माइनस पी माड्तिरोदु याके हेळि ओंदु पी अन्नु माइनस माडिद्रे। ओके इल्लि नोडि पी टू इदे पी थ्री इदे। ओके एरडु मूरले आर एनातु सिक्स पी आयतु। ओके सिक्स पी अल्लि माइनस पी माडिद्रे एनागुत्ते फाइव पी बीळुत्तल्वा फाइव पी। ओके नमगेनु बेकागिरोदे एक्स फाइव बेकागिरोदे हंगाद्रेनु फाइव पी गे क्यालक्युलेशन माडबेकु अर्थ आगतिदल्वा इदु नोडि पी स्क्वेर माइनस टू अन्नोदु यादक्के माड्तिद्वि एक्स स्क्वेर माड्तिद्वि पी क्यूब माइनस थ्री पी अन्नोदेनु एक्स क्यूब माड्तिद्वि एरडु मूरले आर आगतित्तु अदेनोदु सिक्स पी गे ईक्वल आगतित्तु माइनस पी माडोद्रिंद एनक्के एदक्कागुत्ते ओके एक्स फाइव गे ईक्वल आगुत्ते। ओके ओके अप्लाई माडि इदक्के मूर अन्नोदेनु पी गे सम अंत अंदिद्वल्वा थ्री इक्वल्स टू पी गे सम अथवा पी इक्वल्स टू थ्री गे सम नोडिग स्क्वेर गे हाकिद्रे मूर स्क्वेर माइनस टू ओके मूर क्यू माइनस मूर इंटू मूर माइनस मूर ओके ओबू इंटू मुर्मूर लू ओके माइनस वे हद ओ सारी मुर्मूर लू इपत् माइनस वे हद् माइनस थ्री। ओके नोड़ी यू ईर क्वेश्चनसन बंदा नाद प्रकार बोर्ड मार्क्स प्रकार मोदी इंटू आम माइनस ओके हद्नेटे नूरा इपत् माइनस अंतर्रे वन टू थ्री ओके नूरा इपत्मू इज दि राइट आंसर अर्थ आगदल नान या एक्स स्क्वेर एक्स क्यू क्यूबिंद तक माइनस पी ऐन अंत अर्थ आगतेलवा माइनस पी मिले अब सिक्स पी गे ईक्वल आगते ना माइनस पी मे ओके एक्स फाइव गे ईक्वल आगते। ओके नेक्स्ट क्वेश्चन नोड़ ए स्क्वेर माइनस फोर ए प्लस वन इक्वल्स टू जीरो अंत नोड़ ना इत क्वेश्चन बंद डिवाइड बाई ए अंत ओके एलिंद डिवाइड नोड़ ए स्क्वेर ऐन एतु इले फोर ए इतलवा अद कैंसल आते इन उलिये ए माइनस फोर प्लस वन बै ए उलिये। ओके ए माइनस वन बै एक्वल्स टू माइनस फोर इकड़ेन फोर वर्गे हाक प्लस फोर आगते सॉरी
सारी इले माइनस प्लस ओके प्लस आगते सारी ओके इनमे हेल्ती नो कंफ्यूजन मोबाइल ओके इले भागसदेन इर ए स्क्वेर ए आते इले कैंसल आते उल्देन ए माइनस फोर प्लस वन बै ए अंत अल्वा इष्टुत अदर ए माइनस फोर वर्गे हाँती माइनस फोर अरे इक्वल्स वर्गे हाँ प्लस फोर आल्देन प्लस वन बै ए उतु अद नावेन बर्ती एक्स प्लस वन बै एक्स अंतलवा इक्वल आगे ओके नोड़ी ए अक्स के सम आगे ओके पी अदेनो फोर के सम आगे अल्वा नोड़ी एक्स प्लस वन बै एक्स इक्वल टू फोर इवेरू इक्वल आगे ओके नोड़ ए स्क्वयर प्लस वन बै ए स्क्वयर इशू ए क्यू प्लस वन बै ए क्यूब अंतर इले प्लस इलेक्टर प्लस हाँ पी स्क्वयर माइनस टू पी क्यू माइनस थ्री पी आगते हैं प्लस प्लस माइनस बरत कड़े माइनस प्लस बरती नो पी स्क्वयर अंत हेतर पी स्क्वयर अरे नाकु स्क्वयर नाक नाक हद माइनस एर अंतर हदनाकु इशू ओके थ्री पी अरे नाकु क्यूब अरवत्नाकु माइनस नाकमूर हनर अंदरु एरूवते उतु हद्नाकु इशू ईवते हद्नाकु एरले नाकु एरले हनर ओके सेवन इशू ट्वेंटी सिक्स इज दि आंसर ओके क्वेश्चन डैरेक्टे एक्सामल बर्तवे ओके नंबर्स अस्टे चेंजर ही नो पी ऐन नाक बंदो अल ईदी बर बंदी अस्टे अस्टे नंबर्स चेंजर पैटर्न एकदम इदेन ओके ओके नेक्स्ट क्वेश्चन होगा नो एक्स माइनस वन बै एक्स इक्वल्स टू थ्री इलेन एक्स फोर प्लस वन बै एक्स फोर अंतर नोड़ी ना एक्सलू एक्स स्क्वेर बरबू ओके नोड़ी माइनस इले प्लस ऐन एक्स फोर बरबारे अब कूड़ा प्लस आगे हाँ एक्स स्क्वेर प्लस वन बै एक्स स्क्वेर मोबू हाँ माइनस इले प्लस ऐन पी स्क्वेर प्लस टू आगते या माइनस इले प्लस नान क्लासन कॉन्सेप्टली नेनपिटी ओके नोड़ी एर कड़े प्लस बंद मैनस्त ओके एर कड़ी माइनस प्लस आगते प्लस वो माइनस ओके ऐन प्लस आगते स्क्वेर रूट इन केस इन क्यूब रूट ऐन माइनस बरती अर्थ आतीलवा कॉन्सेप्ट क्लियर में ओके इनमेटू कूड़ा हेदे नोड़ी नोड़ी एक्स स्क्वेर पी स्क्वेर प्लस थ्री पी स्क्वेर आगे नोड़ी माइनस प्लस ऐन प्लस बरते हेतनल माइनस प्लस ओके पी स्क्वेर अरे मुर्मूरले प्लस एर एस्टू हनु इेन एक्स स्क्वेर इन डबल आतीलवा टू टाइम्स आगे ओके नोड़ी टू टाइम्स आगतिरोन पी स्क्वेर इली प्लस माइनस होते पी स्क्वेर माइनस टू अरे पी स्क्वेर अरे हनु स्क्वेर माइनस टू ओके डबल एर अंकल ब्राकेटल स्क्वेर हाँ इला हनु स्क्वेर अंतर वो स्क्वेर आदिबड़े ओके क्लियर अर्थ आगो हाँ ब्राकेटल हाक नमें ईजी अर्थ आगते ओके हनु स्क्वेर अरे नूरा इपत् माइनस एर ईन उलिये नूरा हत ओके 119 इज दि राइट आंसर ओके अर्थ आतीलवा इले माइनस इले प्लस या तक इे प्लस इला प्लस तक इले प्लस इले प्लस इले माइनस अंतर्रेनमती माइनस तक अर्थ आतीलवा नेक्स्ट वन नोड़ी 16 नोड़ इले माइनस बंद नोड़े ओके मैनसलवा ओके माइनस इले माइनस अदे सेम नंबर्स अस्टे चेंज फाइव अंत मैं इन इन सली हमें एक्स स्क्वेर प्लस वन बै एक्स स्क्वेर अंतर अदेन पी स्क्वेर प्लस फाइव पी स्क्वेर प्लस टू एक्स माइनस वन बै एक्स इक्वल टू फाइव इले प्लस ऐन तक इक्वल प्लस तक इले माइनस इले प्लस इले माइनस नोड़ इन केस एक्स माइन एक्स प्लस वन बै एक्स इक्वल टू फाइव अदे रीति एक्स फोर
ಮೈನಸ್ ಒನ್ ಬೈ ಎಕ್ಸ್ ಫೋರ್ ಇದ್ದಿದ್ರೆ ಇದನ್ನೇನು ಮಾಡಬೇಕಾಗ್ತಿತ್ತು ನಾವು ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಬೈ ಎಕ್ಸ್ ಸ್ಕ್ವೇರ್ ಅಂತಂದು ಏನು ಮಾಡಬೇಕಾಗತ್ತು ಇಲ್ಲಿ ಪ್ಲಸ್ಸು ಮೈನಸ್ ಇರೋದ್ರಿಂದ ಏನಾಗ್ತಿತ್ತು ಪಿ ಸ್ಕ್ವೇರ್ ಪ್ಲಸ್ ಟೂನ ಆಗ್ತಿತ್ತು ಅದರಿಂದ ಮೈನಸ್ಲಿಂದ ಮೈನಸ್ ಏನಾಗ್ತಿತ್ತು ಸ್ಕ್ವೇರ್ ಮಾಡಬೇಕಾದ್ರೆ ಮೈನಸಿಂದ ಮೈನಸ್ ಆದರೆ ಪಿ ಸ್ಕ್ವೇರ್ ಪ್ಲಸ್ ಟೂ ಆಗ್ತಿತ್ತು ಓಕೆ ಇಲ್ಲಿ ಕೂಡ ಏನೋ ಎರಡು ಟೈಮು ಪ್ಲಸ್ ಆಗ್ತಿತ್ತು ಬಟ್ ಇಲ್ಲಿ ಏನಾಗ್ತಿದೆ ಒನ್ ಟೈಮ್ ಪ್ಲಸ್ ಆಗುತ್ತೆ ಇನ್ನೊಂದು ಟೈಮ್ ಮೈನಸ್ ಆಗುತ್ತೆ ಯಾಕೇಳಿ ಪ್ಲಸ್ ಎರಡು ಕಡೆಗೂ ಪ್ಲಸ್ ಇರೋದ್ರಿಂದ ಒನ್ ಟೈಮು ಮೈನಸ್ ಆಗಬೇಕಾಗುತ್ತೆ ಓಕೆ ನೋಡಿ ಈಗ ಪಿ ಏನದೇನು ಐದಿದೆ ಐದೈದಲ್ಲೇ ಇಪ್ಪತ್ತೈದು ಪ್ಲಸ್ ಎರಡು ಏನಾಯಿತು ಇಪ್ಪತ್ತ ಏಳಾಯಿತು ಓಕೆ ಐದೈದಲ್ಲೇ ಇಪ್ಪತ್ತೈದು ಪ್ಲಸ್ ಎರಡು ಇಪ್ಪತ್ತೇಳು ಈಗ ನೋಡಿ ಇದರಲ್ಲಿಂದ ಯಾವುದು ಇದಕ್ಕೆ ಸ್ಕ್ವೇರಿಗಾದರೆ ಇಪ್ಪತ್ತೇಳು ಇದೆ ಅಲ್ವಾ ಓಕೆ ಇಪ್ಪತ್ತೇಳು ಏನಾಯ್ತು ಇದಕ್ಕೆ ನೋಡಿ ಇಲ್ಲಿ ಎಕ್ಸ್ ಸ್ಕ್ವೇರ್ಲಿಂದ ಎಕ್ಸ್ ಫೋರ್ ಆಗಿದೆ ಅಂದರೆ ಟೂ ಟೈಮ್ಸ್ ಆಗಿದೆ ಅಂದರೆ ಇಪ್ಪತ್ತೇಳು ಪಿ ಸ್ಕ್ವೇರ್ ಮೈನಸ್ ಟೂ ಆಗಬೇಕು ಯಾಕೇಳಿ ಇಲ್ಲಿ ಎರಡು ಕಡೆಗೂ ಪ್ಲಸ್ ಇರೋದ್ರಿಂದ ಮೈನಸ್ ಆಗುತ್ತೆ ಓಕೆ ಪಿ ಸ್ಕ್ವೇರ್ ಅಂದರೆ ಎಷ್ಟು ಇಪ್ಪತ್ತೇಳು ಸ್ಕ್ವೇರ್ ಇಪ್ಪತ್ತೇಳು ಸ್ಕ್ವೇರ್ ಮೈನಸ್ ಟೂ ಇಪ್ಪತ್ತೇಳು ಇಪ್ಪತ್ತೇಳು ಏಳು ಏಳು ನಲವತ್ತೊಂಬತ್ತು ಎರಡೆರಡೆ ನಾಲ್ಕು ಹದಿನಾಲ್ಕೆರಡೆ ಇಪ್ಪತ್ತೆಂಟು ಒಂಬತ್ತು ಹನ್ನೆರಡು ಒಂದು ಏಳ್ನೂರ ಇಪ್ಪತ್ತೊಂಬತ್ತು ಬಂತು ಏನಿದು ಪಿ ಸ್ಕ್ವೇರ್ ಏಳ್ನೂರ ಇಪ್ಪತ್ತೊಂಬತ್ತು ಮೈನಸ್ ಎರಡು ಓಕೆ ಏಳ್ನೂರ ಇಪ್ಪತ್ತೇಳು ಈಸ್ ದಿ ರೈಟ್ ಆನ್ಸರ್ ಓಕೆ ಸೆವೆನ್ ಟು ಸೆವೆನ್ ಈಸ್ ದಿ ರೈಟ್ ಆನ್ಸರ್ ಓಕೆ ನಾನು ಇದನ್ನು ಏನಕ್ಕೆ ಮಾಡಿದ್ದೇನೆ ಅಂತಂದರೆ ಯಾಕೆ ಮಾಡಿದ್ದೀನಿ ಹೇಳಿ ಇಲ್ಲಿ ಪ್ಲಸ್ ಇದ್ದರೆ ಇಲ್ಲಿ ಮೈನಸ್ ಇದ್ದರೆ ಏನು ಚೇಂಜಸ್ ಆಗುತ್ತೆ ಅಂತ ಮಾಡಿದೆ ನೋಡಿ ಇಲ್ಲಿ ಏನಾಗುತ್ತೆ ಪಿ ಸ್ಕ್ವೇರ್ ಪ್ಲಸ್ ಟು ಅಂತ ಬಂತು ನೆಕ್ಸ್ಟ್ ಏನು ಇಲ್ಲಿ ಕೂಡ ಪಿ ಸ್ಕ್ವೇರ್ ಪ್ಲಸ್ ಟು ಬರುತ್ತೆ ಯಾಕೆಂದರೆ ಇಲ್ಲಿ ಮೈನಸ್ ಇದೆ ಇಲ್ಲಿ ಮೈನಸ್ ಇದೆ ಓಕೆ ಇಲ್ಲಿ ಪ್ಲಸ್ ಇರೋದ್ರಿಂದ ಇಲ್ಲಿ ಪ್ಲಸ್ ಇರೋದ್ರಿಂದ ಏನಾಗುತ್ತೆ ಪಿ ಸ್ಕ್ವೇರ್ ಮೈನಸ್ ಟು ಅಂತ ಒಂದು ಬರ್ತಾ ಇದೆ ಓಕೆ ನೆಕ್ಸ್ಟ್ ಕ್ವಶನ್ ಓಕೆ ಡೈರೆಕ್ಟಾಗಿ ಈ ಕ್ಲಾಸನ್ನು ಕೇಳಬೇಡಿ ಫಸ್ಟ್ನೇ ಕ್ಲಾಸನ್ನು ಕೇಳಿ ಆಮೇಲೆ ಬರ್ರಿ ಇಲ್ಲಿಗೆ ಹಂಗಾದರೆ ಕ್ವಶನ್ಸ್ಗಳು ಅರ್ಥ ಆಗ್ತವೆ ನೀವು ಡೈರೆಕ್ಟಾಗಿ ಇದೇ ಕ್ಲಾಸಿಗೆ ಬಂದೆ ಅಂದರೆ ನಿಮಗೆ ಏನೂ ಅರ್ಥ ಆಗಲ್ಲ ಓಕೆ ನೋಡಿ ಇಲ್ಲಿ ನೋಡಿ ಎರಡು ಜೀರೋ ಇಲ್ಲ ಅಂದ್ಕೊಳ್ಳಿ ಜೀರೋ ಇಲ್ಲ ಅಂದರೆ ಏನಾಗುತ್ತೆ ಎಕ್ಸ್ ಫೋರ್ ಡಿವೈಡ್ ಬೈ ಒನ್ ಬೈ ಎಕ್ಸ್ ಫೋರ್ ಅಂತ ಆಗುತ್ತಲ್ವಾ ಅದೇ ರೀತಿ ಇಲ್ಲೇನು ಎಕ್ಸ್ ಒನ್ ಅಂತಂದರೆ ಏನು ಎಕ್ಸ್ ಒನ್ ಅಂತಂದರೆ ಎಕ್ಸ್ ಮೇಲೆ ಒಂದಿದ್ದರೆ ಏನದು ಎಕ್ಸ್ಗೆ ಸಮ ಆಗುತ್ತಲ್ವಾ ಒಂದು ಅನ್ನೋದೇನು ಕೌಂಟಿಗೆ ಬರೋಲ್ಲ ಅದೇ ಎಕ್ಸ್ ಸ್ಕ್ವೇರ್ ಇದ್ದಿದ್ರೆ ಕೌಂಟಿಗೆ ಬರ್ತಿತ್ತು ಬಟ್ ಏನಿದು ಒಂದಕ್ಕೆ ಅನ್ನೋದೇನು ಎಕ್ಸ್ಗೆ ಸಮ ಆಗುತ್ತೆ ಅದೇನು ಎಕ್ಸ್ ಪ್ಲಸ್ ಒನ್ ಬೈ ಎಕ್ಸ್ ಪ್ಲಸ್ ಒನ್ ಬೈ ಎಕ್ಸ್ಗೆ ಸಮ ಆಗುತ್ತೆ ಇಲ್ಲಿ ಫೋರ್ ಹಂಡ್ರೆಡು ಇಲ್ಲಿ ಹಂಡ್ರೆಡ್ ಇದೆ ಅಂತಂದರೆ ಇದೇನಾಗುತ್ತೆ ನೋಡಿ ಇದರ ನಾಲ್ಕು ಪಟ್ಟು ಓಕೆ ಇದರ ನಾಲ್ಕು ಪಟ್ಟು ಆಗಿದೆ ಓಕೆ ಈಗೇನಾಗ್ತಿತ್ತು ಫಸ್ಟಿಗೆ ಎಕ್ಸ್ಲಿಂದ ಎಕ್ಸ್ ಫೋರಿಗೆ ಕೇಳ್ತಿದ್ರು ಈಗೇನಾಗುತ್ತೆ ಎಕ್ಸ್ ಫೋರನ್ನೇ ಕೊಟ್ಟಿದ್ದಾರೆ ಈಗ ಎಕ್ಸನ್ನು ಕಂಡುಹಿಡಬೇಕಂತ ಕೇಳ್ತಿದ್ದಾರೆ ಅಷ್ಟೇ ಈಗ ನೋಡಿ ಇದರ ಅರ್ಧ ಏನಾಗುತ್ತೆ ಎಕ್ಸ್ ಟೂ ಹಂಡ್ರೆಡ್ ಪ್ಲಸ್ ಒನ್ ಬೈ ಎಕ್ಸ್ ಟೂ ಹಂಡ್ರೆಡ್ ಅಂದರೆ ಇದರ ಅರ್ಧ ಏನು ಎಕ್ಸ್ ಸ್ಕ್ವೇರ್ ಅಂತ ಮಾಡ್ತಿದ್ವಾ ಅದೇ ಎಕ್ಸ್ ಟೂ ಹಂಡ್ರೆಡ್ ಅಂತ ಮಾಡ್ತಿರೋದು ಯಾಕೇಳಿ ಡಬಲ್ ಜೀರೋ ಎಕ್ಸ್ಟ್ರಾ ಇರೋದ್ರಿಂದ ಡಬಲ್ ಜೀರೋ ಅಂತ ಮಾಡ್ಕೊಳ್ಳೋಣ ಅಷ್ಟೇ ಓಕೆ ಈಗ ನೋಡಿ ಇಲ್ಲಿ ಪ್ಲಸ್ಸು ಇಲ್ಲಿ ಪ್ಲಸ್ ಇದ್ರೆ ಏನಾಗುತ್ತೆ ಪಿ ಸ್ಕ್ವೇರ್ ಮೈನಸ್ ಟೂ ಅಂತಂದಾಗುತ್ತೆ ಈ ಪಿ ಸ್ಕ್ವೇರ್ ಮೈನಸ್ ಟೂ ಅನ್ನೋದು ಯಾವುದಕ್ಕೆ ಸಮ ಇಲ್ಲಿ ಪಿ ಅನ್ನೋದೇನು ಪೂರ್ತಿ ಟೋಟಲನ್ನು ಕೊಟ್ಟಿದ್ದಾರೆ ಅದು ಎದಕ್ಕೆ ಸಮ ಇರುತ್ತೆ ಒಂದು ನೂರ ಐವತ್ತ್ನಾಲ್ಕು ಈಗ ನೋಡಿ ಪಿ ಸ್ಕ್ವೇರ್ ಮೈನಸ್ ಟೂ ಇದ್ದಿದ್ದು ಏನಾಗುತ್ತೆ ಪ್ಲಸ್ ಟೂ ಯಾಕಡೆ ಆಗುತ್ತೆ ಹನ್ನೊಂದುನೂರ ಐವತ್ತ್ನಾಲ್ಕು ಪ್ಲಸ್ ಟೂ ಹಾಗಾದರೆ ಪಿ ಏನಾಗುತ್ತೆ ಹನ್ನೊಂದುನೂರ ಐವತ್ತಾರು ಸ್ಕ್ವೇರ್ ರೂಟ್ನಲ್ಲಿ ಇರುತ್ತೆ ಓಕೆ ಈ ಸ್ಕ್ವೇರ್ ರೂಟ್ ತೆಗಿಬೇಕಂದ್ರೆ ಕೊನೆಯ ಎರಡು ಸಂಖ್ಯೆಗೇನು ಆರು ಇದೆ ಅಲ್ವಾ ಆರು ಎದರಿಂದ ಮಲ್ಟಿಪ್ಲಿಕೇಷನ್ ಎದರಿಂದ ಮಲ್ಟಿಪ್ಲಿಕೇಷನ್ ಆದರೆ ಆರು ಬರುತ್ತೆ ಓಕೆ ನಾಲ್ಕ ನಾಲ್ಕಲೆ ಹದಿನಾರು ಮತ್ತು ಆರು ಆರಲೆ ಮೂವತ್ತಾರು ಇವೆರಡನ್ನು ಕೂಡಿಸಿದ್ರೆ ಎಷ್ಟಿರಬೇಕು ಹತ್ತು ಬರಬೇಕು ಓಕೆ ಈಗ ಮೊದಲನೇ ಎರಡನೇ ಸಂಖ್ಯೆ ಇದೆಯಲ್ವಾ ಅದೆಷ್ಟಾಗುತ್ತೆ ಮೂರು ಸ್ಕ್ವೇರ್ ಮೂರು ಮೂರಲೆ ಒಂಬತ್ತು ನಾಲ್ಕು ಸ್ಕ್ವೇರ್ ನಾಲ್ಕು ನಾಲ್ಕಲೆ ಹದಿನಾರು ಓಕೆ ಯಾವುದಕ್ಕೆ ನಿಯರೆಸ್ಟ್ ಇದೆ ಇವೆರಡರಲ್ಲಿ ಹನ್ನೊಂದು ಯಾವುದಕ್ಕೆ ನಿಯರೆಸ್ಟ್ ಇದೆ ಅಂತ ನೋಡಬೇಕು ಹನ್ನೊಂದು ಎದಕ್ಕೆ ನಿಯರೆಸ್ಟ್ ಇದೆ ಒಂಬತ್ತಕ್ಕೆ ನಿಯರೆಸ್ಟ್ ಇದೆಯಾ ಒಂಬತ್ತು ಅನ್ನೋದು ಯಾವುದು ಒಂಬತ್ತಕ್ಕೆ ನಿಯರೆಸ್ಟ್ ಇದ್ದರೆ ನಾಲ್ಕನ್ನು ತೊಗೋಬೇಕು ಅದೇ ಹದಿನಾರಕ್ಕೂ ನಿಯರೆಸ್ಟ್ ಇದ್ದರೆ ಆರನ್ನು ತೊಗೋಬೇಕು ಸ್ಟಾರ್ಟಿಂಗ್ ಏನು ಫಸ್ಟ್ನೇ ಅಂಕಿನೇ ಮೂರು ಮೂರರಿಂದ ಮೂರಂತೂ ಕಾಮನ್ ಆಗಿರುತ್ತೆ ಮೂರಂತೂ ಕಾಮನ್ ಆಗಿರುತ್ತೆ ಎರಡನೇ ಅಂಕಿ ಯಾವ್ದು ಇಡಬೇಕಂತ ಡೌಟ್ಲಿರುತ್ತಲ್ವ ಎರಡನೇ ಅಂಕಿ ಯಾವಾಗ ಡೌಟ್ ಬರುತ್ತೆ ಅಂತಂದರೆ ಓಕೆ ಎರಡು ಸಂಖ್ಯೆಗಳು ಇದ್ದಾಗ ಇಲ್ಲಿ ನಾಲ್ಕು ವರ್ಕ ಇಲ್ಲ ಆರು ಬರಬೇಕಾ ಅಂತಂದು ಡೌಟ್ ಬರುತ್ತೆ ಈ ಥರ ಡೌಟ್ ಬಂದಾಗ ಈ ಸಂಖ್ಯೆಗಳಿದೆ ನೋಡಿ ಮೂರು ಮೂರಲ್ಲಿ ಒಂಬತ್ತು ನಾಲ್ಕು ನಾಲ್ಕಲ್ಲಿ ಹದಿನಾರು ಇದೆ ಅಂತಲ್ವಾ ಈ ಹನ್ನೊಂದಕ್ಕೆ ನಾವು ತೊಗೊಂಡಿದ್ದೀವಿ ಅಂದರೆ ಹನ್ನೊಂದು ತೊಗೊಂಡಿದ್ದೀವಿ ಅಂದರೆ ಇದು ಒಂಬತ್ತಕ್ಕೆ ಹತ್ರ ಇದೆಯೋ ಹದಿನಾರಕ್ಕೆ ಹತ್ರ ಇದೆ ಅಂತ ನೋಡ್ಬೇಕು ಅದು ಯಾವುದಕ್ಕೆ ನಿಯರೆಸ್ಟ್ ಇದೆಯೋ ಇದು ಒಂಬತ್ತಕ್ಕೆ ಹತ್ರ ಇದೆ ನಾಲ್ಕು ತಗೋಬೇಕು ಅದು ಹದಿನಾರಕ್ಕೆ ಹತ್ರ ಇದೆ ಆರು ಈಗೇನು ಹನ್ನೊಂದು ಏನದು ಒಂಬತ್ತಕ್ಕೆ ನಿಯರೆಸ್ಟ್ ಇರೋದ್ರಿಂದ ನಾಲ್ಕು ತೊಗೊತಿದ್ದೀನಿ ಹಂಗಾದ್ರೆ ಏನಾಯ್ತು ಪಿ ಈಕ್ವಸ್ ಟು ಮೂವತ್ತ್ನಾಲ್ಕು ಬಂತು
ಅರ್ಥ ಆಗ್ತಿದೆಯಲ್ವಾ ಪಿ ಈಕ್ವಲ್ಸ್ ಟು ಏನು 34 ಬಂದಿದೆ ಓಕೆ ಈಗ ನೋಡಿ ಇಲ್ಲಿಂದ ಏನಾಗಬೇಕು 200 ಇದ್ದ ಇದರ ಅರ್ಧ ಎಷ್ಟು 100 ಅಲ್ವಾ ಇದಕ್ಕೆ ಬರಬೇಕು ಇದು ಏನಾಗುತ್ತೆ ಇಲ್ಲಿ ಪ್ಲಸ್ ಇರೋದ್ರಿಂದ p ಸ್ಕ್ವೇರ್ ಮೈನಸ್ 2 ಈಕ್ವಲ್ಸ್ ಟು 34 ಆಯ್ತು ಈ 34 ಬಂದಿದೆಯಲ್ವಾ p ಸ್ಕ್ವೇರ್ ಮೈನಸ್ 2 ಈಕ್ವಲ್ಸ್ ಟು 34 ಓಕೆ p ಸ್ಕ್ವೇರ್ 34 प्लस टू नोड़ी माइनस टू इतना कड़े हाकि प्लस टू आते अदे पी स्क्वेर इक्वल टू 34 प्लस एर मूवर पी इक्वल टू 6 स्क्वेर रूट तेरे 6 बरते ओके नोड़ी पी स्क्वेर तगतन ओके मेले स्क्वेर रूट तगतन स्क्वेर रूट बरतलवा अदे पी इक्वल टू 6 बनु ओके हमारे एक्स 100 प्लस 1 बै एक्स 100 एस्टे 6 बरते नोड़ी नानु ओके इदरिंद नोड़ी एक्स 100 1 बै एक्स 100 इदे अंदुकोळ्ळोण ईक्वल्स टू 6 ईगेन कंडिडे अंत केळ्तारे एक्स 400 प्लस 1 बै एक्स 400 ईक्वल्स टू क्वेश्चन मार्क अंत इदे अंदुकोळ्ळोण ईग 400 इदे अल्ल एक्स लिंद 4 पट्टि हेच्चागिदे एष्टु 4 टाइम्स ओके ईगेन अंदुकोळ्ळोण ईग एक्स 1 प्लस 1 बै एक्स ईक्वल्स टू 6 अदे एक्स 4 1 बै एक्स 4 ई तर ऐनो इदक्के इक्वल आगुत्ते इल्ली 0 अष्टे एक्स्ट्रा बंदिदे बिट्रे इदु कूड ऐनो 4 टाइम ओके अर्थ आगतिदे अल्वा इदक्के इक्वल आगिदे ओके अदे क्वेश्चन अन्नु नोडोणा नावु एल्लिगे बर्तुत्ते नोडोणा आन्सर बर्ता इल्ल अंत नोडबेकल्वा एक्स 400 इष्टु 1100 समथिंग ऐन इत्तल 54 इदन देंगित्तु इदक्के बरुत्ते इल्ल अंत नोडोणा ओके नोडि ईग 100 लिंद नावु 400 इगे बरबेकंद्रे फस्ट इगे स्क्वेर आगबेकु एक्स 200 प्लस 1 बै एक्स 200 स्क्वेर आगलवा इक्वल्स टू 6 अरे प्लस अंतर एर कड़े प्लस पी स्क्वेर माइनस 2 आगते ओके 6 स्क्वेर आर आर मूव माइनस 2 ऐन मूव 4 आ 200 लिंद मत 400 बरबेकलवा 400 इदे नोड़ी भाग के बरबू भाग बरबंतर इली प्लस इली प्लस पी स्क्वेर माइनस 2 आगते पी स्क्वेर अरे 34 ಅಂತ ಬಂದಿದಲ್ವಾ ಅದೇ 34 ಸ್ಕ್ವೇರ್ ಮೈನಸ್ 2 34 34 ಸ್ಕ್ವೇರ್ ರೂಟ್ ಅನ್ನು ತಗರೆ ನಕ್ಕ ನಕ್ಕಲೇ 16 3 3 ಲೇ 9 24 6 5 1156 ಅದು ಓಕೆ 1156 ಮೈನಸ್ 2 ಅನ್ನು ಮಾಡಿದ್ರೆ ಎಷ್ಟು ಬರುತ್ತೆ 1154 ಬರುತ್ತೆ 1154 ಇಸ್ ದಿ ರೈಟ್ ಆನ್ಸರ್ ಓಕೆ 1154 ಇತ್ತಾ ನೋಡಿ 1154 ಇದೆ ओके फस्ट रिवर्स को अस्टे 400 एक्स 4 को एक्स 1 कंडिडे केल्तिदेने अथवा एक्स 400 को एक्स 100 कंडिडे केल्तिदेने अदे ना मोदलिगे कामन मातीदी एक्स 100 लिंद एक्स 400 कंडिडीतिदल्वा अदन्ने रिवर्स को अद्रिंद ना ई तर मड्कोंता बरबहुदु एरडू निमगे गोत्तिरलि अंत हेळ्तिदेने ओके नोडि a + 1 / a = 3 इदे हागाद्रे a 6 1 / a 6 + 1 / a 6 नोडि इदन्न नावु या तर मातीदी फस्ट स्क्वेरी मोण ओके एक्स स्क्वेर ओके प्लस सॉरी इंटू एक्स क्यूब ऐन एक्स सिक्स बरता एरमूर आर एक्स सिक्स बरते अलवा अदे ए स्क्वेर इंटू ए क्यूब ए कामन एर इंटूर एरमूर आर ए सिक्स अंत बरता इधन फस्ट स्क्वेरी मू आमले क्यूबी मे बे आंसर फैक्रे फैक्रे ताी ना ओके फैक्रे हेमती ए स्क्वेर अब मत ए क्यूब माइनस ए मत या यामूर आर बरती सिक्स ए बरती माइनस ए तक ऐन फै ए अथवा ए फैगे बरती ಅಲ್ವಾ ನಾವು ಎ 5 ಮಾಡಬೇಕಾರ ಮಾಡಿದ್ದಿತ್ತು ಮಾಡಿ ತೋರಿಸಿದೆ ನಿಮಗೆ ಫಸ್ಟ್ ಗೆ ಫಸ್ಟ್ ನೇ ಕ್ವೆಶ್ಚನ್ ಅದೇ ಇತ್ತು ಓಕೆ ಈಗ ಎ 6 ಕೇಳ್ತಿದಾನೆ ಓಕೆ ಎ 6 ಕೇಳ್ತಿರೋದ್ರಿಂದ ಫಸ್ಟ್ ಎ ಸ್ಕ್ವೇರ್ ಮಾಡ್ಕೊಳ್ಳೋಣ ಎ ಸ್ಕ್ವೇರ್ ಹೆಂಗೆ ಎ ಸ್ಕ್ವೇರ್ + 1 / a ಸ್ಕ್ವೇರ್ ಇಲ್ಲಿ ಪ್ಲಸ್ ಪ್ಲಸ್ ಇರೋದ್ರಿಂದ ಏನಾಗುತ್ತೆ p ಸ್ಕ್ವೇರ್ - 2 ಆಗುತ್ತೆ ಓಕೆ p ಅಂತಂದ್ರೆ ಎಷ್ಟು 3 ಇದೆ 3 3 ಲೇ 9 - 2 ಹಾಗಾದ್ರೆ 7 ಆಯ್ತು p ಏನದೇನು 7 ಆಯ್ತು ಇದರಿಂದ ಏನಾಗಬೇಕು ಕ್ಯೂಬಿಗೆ ಹೋಗಬೇಕು ಓಕೆ ಅಂದ್ರೆ ए क्यूब प्लस 1 बै ए क्यूब इक्वल टू ओके पी क्यू माइनस 3 पी अंत
पी ऐन सेवन बंद ऐसे नल्वत इंटू मैनस मुे इपत् अरवूर आर दशक ऐनक इपत् आर ओके मूवत्नाकु मैनस इपत् ओके एर एर एस्टू 322 इस दि राइट आंसर अर्थ आगदलवा ए सिक्स हे बंत इले स्क्वेर इन क्यूब इवेर मल्टिप्लिकेशन बे सिक्स बरते अर्थ आगदलवा ए सिक्स यहाँ ए फाइव कोटे हेमती ना पी स्क्वेर माइनस टू अदे पी क्यू माइनस थ्री पी माइनस पी अंतमी ए सिक्स को पी स्क्वेर माइनस टू इंटू पी क्यू माइनस थ्री पी अंतरी मातदे ओके अर्थ अस्टे व्यत्यास इले सिक्स बरते माइनस पी ऐन इतने ए फाइव बरती माइनस पी इत ए सिक्स बरतलवा ओके जास्ती आगोत्कोस्क माइनस पी अतदी नेक्स्ट वन अद मत क्वेश्चन नो सेम टू सेम बट इले प्लस माइनस ओके नावेनमु इलीगू कूड़ा ऐनो माइनस इक्वल मे फस्ट ए स्क्वेर मोलो फस्टु अरे अर्ध ए स्क्वेर वन बै ए स्क्वेर इक्वल्स टू 322 अंतर प्लस ओके ए स्क्वेर प्लस वन बै ए स्क्वेर अरे पी स्क्वेर माइनस टू इक्वल्स टू 322 अरे पी इक्वल्स 322 प्लस टू ओके पी इक्वल्स टू 324 स्क्वेर रूट यह स्क्वेर रूट तेरे 324 अरे ओके एरक नो ओके नाकु ओके एंटे अरवु ओके स्क्वेर वो स्क्वेर अरे वो बरते टू स्क्वेर अरे नाकु बरते अल मुरस्ट आगते एरक नियरेस्ट आगतलवास्टू एरने नियरेस्ट आगते वन कामन बंदे बरते ना पकदल ऐन चिंतेलवा कामन बरते एरो एंटीर डोर बरते आवर नियरेस्टो नाकु नियरेस्टे अंत नोड़ो नियरेस्टे एरि नाकु नियरेस्टे एंटी ओके नियरेस्टे नाकु नियरेस्टे हाँ ऐन एंटू ओके 18 स्क्वेर 324 अंत बरते ओके नोड़ी पी ऐन ए स्क्वेर बनु ना माइनस इले ए माइनस वन बै ए अंतर मोते याद बरबी ए माइनस वन बै एन कड़े मत नो ए माइनस वन बै ए बरु इन 18 अदे पी स्क्वेर ओके प्लस टू आगते नो प्लस इले माइनस इले प्लस आगते ओके प्लस इले माइनस ओके प्लस इले माइनस इली प्लस आगते आवे नानदे पी स्क्वेर अरे हद् स्क्वेर सारी हद्नेटलवा पी स्क्वेर प्लस टू अरे हद्नेट बंद नोड़ी पी स्क्वेर इक्वल्स टू ओके पी स्क्वेर हद्नेटे प्लस टूदेनो इकड़े हाक माइनस टू होते पी स्क्वेर इक्वल्स टू 16 पी इक्वल्स टू स्क्वेर रूट आफ 16 अंतर्रे नाकु बरते पी अरे बरते नाकु बनु पी अरे नाकु बंद क्यूबी हाकु इली माइनस इली माइनस अंतर्रे ओके क्यूबी बरते थ्री पी ओके पी क्यूब प्लस थ्री पी आगते या माइनस इली माइनस अकोस्कर पी एस्टे नाकु नाकु नाकल 16 64 पी क्यूब अरे नाकु क्यूब एस्टो 64 प्लस मूरु इंटू नाकु मूर नाकले 12 हाँ एस्टे 76 इज दि राइट आंसर अल्वा एस्ट बरते 76 इज दि राइट आंसर ओके नेक्स्ट वन नोड़ एक्स स्क्वेर प्लस वन बै एक्स स्क्वेर इक्वल्स टू 18 हाँ एक्स क्यूब वन बै एक्स क्यूब केल्तिदे नोड़ी नान आवे एक्स स्क्वेर इले प्लस बट इले माइनस ना एक्सन कंको एक्स माइनस बे माइनस इन माइनस मकोना वन बै एक्स इक्वल्स टू पी स्क्वेर माइनस टू सॉरी प्लस टू या प्लस इले माइनस प्लस तक 18 ओके
ಈಗೇನಾಯ್ತು ಪಿ ಸ್ಕ್ವೇರ್ ಈಕ್ವಲ್ಸ್ ಟು 18 ಮೈನಸ್ ಟು, ಈ ಕಡೆ ಪ್ಲಸ್ ಇರೋದ್ರಿಂದ ಈ ಕಡೆ ಈಕ್ವಲ್ಸ್ ಇಂದ ಆ ಕಡೆ ಬಂದರೆ ಮೈನಸ್ ಆಯಿತು. ಪಿ ಸ್ಕ್ವೇರ್ ಈಕ್ವಲ್ಸ್ ಎಷ್ಟು 16, ಏನಾಯಿತು ಪಿ ಅನ್ನೋದು ಏನಾಯಿತು ಸ್ಕ್ವೇರ್ ರೂಟ್ ಆಫ್ 16 ಆಯಿತು. ಓಕೆ, ಆ ಸ್ಕ್ವೇರ್ ರೂಟ್ ತೆಗೆದ್ರೆ ಎಷ್ಟು ಬರುತ್ತೆ? 4 ಬರುತ್ತೆ. ಪಿ ಈಕ್ವಲ್ಸ್ ಟು 4. ಓಕೆ, ಎಕ್ಸ್ ಮೈನಸ್ 1/x ಈಕ್ವಲ್ಸ್ ಟು ಏನು ಬಂತು? 4 ಬಂದಿದೆ. ಹಂಗಾದ್ರೆ ಈಗ ಎಕ್ಸ್ ಮೈನಸ್ ಎಕ್ಸ್ ಕ್ಯೂಬ್ ಮೈನಸ್ 1/x ಕ್ಯೂಬ್ ಅಂತಂದರೆ ಇದಕ್ಕೇನು ಪಿ ಕ್ಯೂಬ್ ಮೈನಸ್ 3 ಪಿ ಅನ್ನು ಮಾಡಬೇಕಾ? ಸಾರಿ, ಇಲ್ಲಿ ಮೈನಸ್ ಇರೋದ್ರಿಂದ ಪ್ಲಸ್. ಓಕೆ, ಚಿಹ್ನೆಗಳು ಒಂದು ಸ್ವಲ್ಪ ನೆನಪಿಟ್ಕೊಳ್ಳಿ. ಇಲ್ಲಿ ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ, ಇಲ್ಲಿ ಪ್ಲಸ್ ಇದ್ದರೆ ಕೂಡ ಏನಾಗುತ್ತೆ? ಮೈನಸ್ ಆಗುತ್ತೆ. ಇಲ್ಲಿ ಸ್ಕ್ವೇರ್ ರೂಟ್ನಲ್ಲಿ ಮಾತ್ರ ಚೇಂಜ್ ಆಗುತ್ತೆ ಅಂತ ಹೇಳಿದೆ. ಇಲ್ಲಿ ಪ್ಲಸ್ಸು, ಇಲ್ಲಿ ಮೈನಸ್ ಇದ್ದಾಗ ಪ್ಲಸ್ ಆಗುತ್ತೆ. ಅದೇ ಕ್ಯೂಬ್ ರೂಟ್ನಲ್ಲಿ ಆದರೆ ಏನಾಗುತ್ತೆ? ಮೈನಸ್ ಆಗುತ್ತೆ. ಓಕೆ, ಈಗ ನೋಡಿ ಪಿ ಕ್ಯೂ ಪ್ಲಸ್ 3 ಪಿ ಅಂತ ಇದೆ. ಪಿ ಏನಾಗ್ತಿದೆ? 4 ಇದೆ, 4 ನಾಲ್ಕಲ್ಲಿ 16, 16 ನಾಲ್ಕಲ್ಲಿ 64, 3 ಇಂಟು 4 12. ಓಕೆ, ಏನಾಯ್ತು? 76 ಇಸ್ ದಿ ರೈಟ್ ಆನ್ಸರ್. ಎಷ್ಟು ಬರುತ್ತೆ? 76. ನೆಕ್ಸ್ಟ್ ಒನ್, ಎಕ್ಸ್ ಸ್ಕ್ವೇರ್ ಪ್ಲಸ್ 1/x ಸ್ಕ್ವೇರ್. ಓಕೆ, ಪ್ಲಸ್ ಇದೆ, ಪ್ಲಸ್ ಇದೆ. ಓಕೆ, ಅದನ್ನೇ ಪ್ಲಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಪಿ ಸ್ಕ್ವೇರ್ ಮೈನಸ್ 2 ಈಕ್ವಸ್ ಟು 25 ಅಂತ ಹೇಳ್ತಿದ್ದಾರೆ. ಅರ್ಥ ಆಗ್ತಿದ್ದಲ್ವಾ? ಎಕ್ಸ್ ಸ್ಕ್ವೇರ್ ಪ್ಲಸ್ 1/x ಸ್ಕ್ವೇರ್ ಈಕ್ವಸ್ ಟು 25. ಈಗೇನು ಎಕ್ಸ್ ಪ್ಲಸ್ 1/x ಬರಬೇಕು. ಓಕೆ, ಇಲ್ಲೇನೋ ಚಿಹ್ನೆ ಚೇಂಜಸ್ ಇಲ್ಲ, ಪ್ಲಸ್ ಅಂತ ತೊಗೊಂಡಿದ್ದೀರ. ಹಾಗಾಗಿ ಈಗೇನು ಪಿ ಸ್ಕ್ವೇರ್ ಈಕ್ವಸ್ ಟು ಪ್ಲಸ್ ಮೈನಸ್ 2 ಇದ್ದಿದ್ದೇನೋ ಪ್ಲಸ್ 2 ಹೋಗುತ್ತೆ. ಏನಾಯ್ತು? 27 ಆಯಿತು. ಪಿ ಈಕ್ವಸ್ ಟು ಸ್ಕ್ವೇರ್ ರೂಟ್ ಆಫ್ 27. ಈ ಸ್ಕ್ವೇರ್ ಇದ್ದಿದ್ದು ಇದಕ್ಕೆ ಸ್ಕ್ವೇರ್ ರೂಟ್ ಬಿತ್ತು. ಹಾಗಾದರೆ ಪಿ ಈಕ್ವಸ್ ಏನು? ಓಕೆ, ಇದನ್ನು ಹೆಂಗೆ ಬರಿಬೋದು? 93 ಅಂತ ಬರ್ಬೋದಾ? 93 27. ಓಕೆ, 9 ಸ್ಕ್ವೇರ್ ರೂಟಿಂದ ತೆಗೆದ್ರೆ ಎಷ್ಟು ಬರುತ್ತೆ? 3 ಹೊರಗಡೆ ಬಂತು. 3ಕ್ಕೆ ನಾವು ಸ್ಕ್ವೇರ್ ರೂಟ್ ತೆಗೆಯಕ್ಕೆ ಬರಲ್ಲ, ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ 3. ಓಕೆ, ಪಿ ಈಕ್ವಸ್ ಎಷ್ಟು? 3 ಸ್ಕ್ವೇರ್ ರೂಟ್ ಆಫ್ 3 ಈಸ್ ದಿ ರೈಟ್ ಆನ್ಸರ್. ಹಂಗಂದರೆ ಎಕ್ಸ್ ಪ್ಲಸ್ 1/x ಈಕ್ವಸ್ ಏನಾಗುತ್ತೆ? 3 ಸ್ಕ್ವೇರ್ ರೂಟ್ ಆಫ್ 3 ಈಸ್ ದಿ ರೈಟ್ ಆನ್ಸರ್. ಓಕೆ, ನೆಕ್ಸ್ಟ್ ಒನ್ ನೋಡಿ, ಸೇಮ್ ಎಸ್ ಇಟ್ ಈಸ್ ಇದೆ, ಬಟ್ ಏನಿದು ಎಕ್ಸ್ ಪೋರ್ ಅಂತ ಕೇಳ್ತಿದ್ದೇನೆ. ಓಕೆ, ಎಕ್ಸ್ ಪೋರ್ಲಿಂದ ಏನು ಎಕ್ಸ್ ಸ್ಕ್ವೇರಿ ಮಾಡ್ಕೊಳ್ಳೋಣ. ಪ್ಲಸ್ 1/x ಸ್ಕ್ವೇರ್ ಪ್ಲಸ್ ಇರೋದ್ರಿಂದ ಕಾಮನ್ ಆಗುತ್ತೆ. ಇದೇನಿದು ಪಿ ಸ್ಕ್ವೇರ್ ಮೈನಸ್ 2 ಈಕ್ವಸ್ ಟು 34. ಪಿ ಈಕ್ವಸ್ ಏನಾಗುತ್ತೆ? 34 ಪ್ಲಸ್ 2. ಓಕೆ, ಪಿ ಈಕ್ವಸ್ ಟು ಸ್ಕ್ವೇರ್ ರೂಟ್ ಆಫ್ 36. ಪಿ ಈಕ್ವಸ್ ಏನು 6 ಬಂತು. ಇದು ಯಾವುದು? ಸ್ಕ್ವೇರ್ ರೂಟಿಂದ. ಸ್ಕ್ವೇರ್ ರೂಟಿಂದ ಏನಾಗಬೇಕು? ಇದರ ಅರ್ಧ. ಇದರ ಅರ್ಧ ಅಂದ್ರೆ ಏನು? ಎಕ್ಸ್. ಎಕ್ಸ್ ಅಂತಂದರೆ ಏನು? ಪಿ ಸ್ಕ್ವೇರ್ ಮೈನಸ್ 2 ಆಗಬೇಕು. ಆರಲ್ಲೇ 36 ಮೈನಸ್ 2 34. ಓಕೆ, ಎಷ್ಟು ಬರುತ್ತೆ? ಎಕ್ಸ್ ಈಕ್ವಸ್ ಟು 34. ಎಕ್ಸ್ 4 ಕರೆಕ್ಟ್ ಇದೆ, ಎಕ್ಸ್ ಸ್ಕ್ವೇರ್ ಬಂದಿದೆ, 1/x ಸ್ಕ್ವೇರ್ ಬಂದಿದೆ, 34 ಅಂತ. ಪಿ ಈಕ್ವಸ್ ಟು 36. ಇದರಿಂದ ಮತ್ತೆ ಇದಕ್ಕೆ ಬರಬೇಕು, ಎಕ್ಸಿಗೆ ಬರಬೇಕಲ್ವಾ? ನೋಡೋಣ ತಟ್ಟೆ, ಎಲ್ಲೋ ಮಿಸ್ ಹೊಡಿತಾ ಇದೆ ಅನಿಸ್ತಾ ಇದೆ. ಓಕೆ, ಪಿ ಈಕ್ವಸ್ ಎಷ್ಟು? 6 ಅಂತ ಬಂದಿದೆ. ಓಕೆ, ಈಗ ನೋಡಿ, ಎಕ್ಸ್ ಪ್ಲಸ್ 1/x ಈಕ್ವಸ್ ಟು ಪಿ ಸ್ಕ್ವೇರ್ ಮೈನಸ್ 2 ಅಂತಿತ್ತು. ಅಂದರೆ ಓಕೆ, ಎಷ್ಟು ಬರುತ್ತೆ? ಹಂಗಾರೆ 6 ಅಂತ ಬಂದಿದೆ. ಹಂಗಾರೆ ಈಗ ಪಿ ಸ್ಕ್ವೇರ್ ಇದ್ದಿದ್ದೇನಾಗುತ್ತೆ? 6 ಪ್ಲಸ್ 2 ಆಗುತ್ತೆ. ಪಿ ಸ್ಕ್ವೇರ್ ಅಂತಂದರೆ 8 ಟು ದಿ 4 ಆಫ್ ಸ್ಕ್ವೇರ್ ಆಗುತ್ತೆ. ಸ್ಕ್ವೇರನ್ನು ಈ ಕಡೆ ಹಾಕಿದರೆ ಪಿ ಈಕ್ವಸ್ ಏನಾಗುತ್ತೆ? ಓಕೆ, 4 × 2 ಅಂತ ಬರಿಬೋದಾ? 4 × 2 ಸ್ಕ್ವೇರ್ ರೂಟ್ನಲ್ಲಿ 4 ಹೊರಗಡೆ ತೊಗೊಂಡ್ರೆ ಸ್ಕ್ವೇರ್ ರೂಟ್ ಅಂದರೆ ಏನು ಬರುತ್ತೆ? ಓಕೆ, ಈಕ್ವಸ್ ಇದೆ 2√2 ಬರುತ್ತೆ. ಓಕೆ, ಎಕ್ಸ್ ಪ್ಲಸ್ 1/x ಈಕ್ವಸ್ ಏನು? 2√2. ಸೇಮ್ ಟು ಸೇಮ್ ಈ ಕಡೆ ಮಾಡಿದ್ವಲ್ವಾ? ಎಲ್ಲೋ ಇದು, ಹಾಂ ಇಲ್ಲಿ ಮಾಡಿದ್ವಿ ನೋಡು, 3√3 ಅಂತಂದು ಹೇಳಿ ಮಾಡಿದ್ವಲ್ವಾ? ಇದೇ ಥರನೇ ಬರುತ್ತೆ. ಪಿ ಸ್ಕ್ವೇರ್ ಮೈನಸ್ 2 ಅನ್ನೋದೇನು 25 ಸಮ ಆಗಿದೆ. ಇಲ್ಲಿಂದ ಏನದು ಎಕ್ಸ್ ಪ್ಲಸ್ 1ಗೆ ಮಾಡಿದ್ವಿ. ಇಲ್ಲಿ ಏನಾಗ್ತಿದೆ? ಎಕ್ಸ್ 4 ಅನ್ನ ಕೇಳಿದರೆ ಅಲ್ಲಿಂದ ಸೆಕೆಂಡ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ಪಿಂದ ಬಂದಿತ್ತಲ್ವ ಅದು? ಹಾಗಾಗಿ ಏನು ಬಂತು? 34 ಬಂತು, 6 ಅಂತ ಬಂದಿದೆ. ಓಕೆ, ಎಕ್ಸ್ ಸ್ಕ್ವೇರ್ ಪ್ಲಸ್ 1/x ಸ್ಕ್ವೇರ್ ಈಕ್ವಸ್ ಟು 6. ಅದನ್ನು ಏನು ಮಾಡಬೇಕು? ಎಕ್ಸ್ ಪ್ಲಸ್ 1/x ಏನು ಮಾಡಬೇಕಲ್ವ? ಹಂಗಾದ್ರೆ ಏನು ಬರುತ್ತೆ? 6 ಅನ್ನು ಈಗ
पी स्क्वेर माइनस टू इक्वल टू सिक्स है पी स्क्वेर अंतर एक कड़े माइनस टू इन प्लस टू आगते स्क्वेर रूटन इवेरकन कूड़ी हाकी एट के स्क्वेर रूट बीड़े इन इन स्वल्प बिड़स्बर नाकू अदान एर नाक स्क्वे रूटिंद वर्गे तक एर बे उद स्क्वे रूट आफ टू बे अरे टू रूट टू इस दि रईट आंसर आपशन ताे एंटर टू रूट टू अट्ठी आपशन ओके नेक्स्ट वन ओके नोड़ी बेरे ता क्वेश्चन बर्ती है एक्स स्क्वे प्लस एक्स इक्वल टू ट्वेल्वे एक्सन बेले ओके एक्सन बेल कंडीडी अंत केतर ही नो व्यू पुटन ओके आपशन थ्री थ्री इन्हें वो नोड़ व्यू पुट व्यू पुटे को आपशन तक हाक नो क्वेश्चन केल्तर आपशन तक हाकोण इला मुद्दे क्वेश्चन हेल्ते ओके क्वेश्चन केल्तर एक्सन बेले कंडीडी अंत केतर हाँ आपशन वर्क आगते ओके नो एक्स क्यूब एक्स स्क्वेर अंतर वन हाँती अंदोलोण वो स्क्वेर कूड़ा वंदे आगते अद एक्सर कूड़ा वंदे आगते हाँ एर आंसर बर इेन वर्क आगो एर तक एर नाकु प्लस एर एस्टो आर बर बटेन हनर् बे कूड़ा वर्क आगो ओके तक प्लस ओके हनर् बे हाँ एक्सन बेले थ्री इज दि रईट आंसर ओके इन आपशन नोड़बड़ी नाक नाकले हद्नारू प्लस नाकु एस्टो इपत् बरते बटेन आपशन कूड़ा वर्क आगो आपशन थ्री इज दि रईट आंसर ओके नेक्स्ट क्वेश्चन नोड़ एक्स क्यूब प्लस वै क्यूब इक्वल्स टू नूरा एक्स प्लस वै अंत हाँ एक्स वै बेले केतर ओके अर्थ आती नोड़ एक्स प्लस वैन नानून कूड़ी एंट बरुंतर ओके व्यालू पुटन नोड़ आपशन व्यालू पुट ओन ಇಡಬೇಕಾಗುತ್ತೆ ಅಂದ್ರೆ x + y ಅಂದ್ರೆ ಯಾವ ಎರಡು ಸಂಖ್ಯೆಯನ್ನು ಕೂಡಿಸಿದ್ರೆ 8 ಬರಬೇಕು ಅಂತ ನೋಡಿ ಈಗ 4 + 2 ಅನ್ನು ಕೂಡಿಸೋಣ ಸಾರಿ 4 + 4 4 + 4 ಕೂಡಿಸಿದ್ರೆ 8 ಬರುತ್ತೆ ಓಕೆ ನೋಡಿ x³ + y³ ಏನು 152 ಬರಬೇಕು ಅದೇ 4³ ಮತ್ತೆ 4³ ಮಾಡಿದ್ರೆ 4 ನಕಲ 16 16 ನಕಲ 64 + 64 ಎಷ್ಟು 128 ಬರುತ್ತೆ ಬಟ್ ಎಷ್ಟು 152 ಬರಬೇಕು ಅಂತ ಹೇಳ್ತಾರೆ ಹಾಗಾದ್ರೆ नाकु प्लस नाकु रांग आगते ओके नाकु प्लस सॉरी आरु प्लस एर आरु प्लस एर एंटा आरु क्यूब एस्टु इन्नूरा हदिनारु प्लस एंटु ओके आरु क्यूब एस्टागुत्ते इन्नूरा हद्नारु आगते इन्नूरा हद्नारु इप्पत्नाकु इन्नूरा इप्पत्नाकु आगते ओके इन्नूरा इप्पत्नाकु याके हेळि इन्नूरा हद्नारे जास्ति आयतु इदेनागुत्ते इदनु बरल्ल हंगारे उळिदिरोदु इन्नेंदु इन्नोंदु एनिडबहुदु 5 प्लस 3 ಐದು ಪ್ಲಸ್ ಮೂರು ಎಂಟಾಗುತ್ತಾ ಓಕೆ ಇದನ್ನು ಚೆಕ್ ಮಾಡೋಣ ಐದು ಐದಲ್ಲಿ ಇಪ್ಪತ್ತೈದು ನೂರಾ ಇಪ್ಪತ್ತೈದು ಆಯ್ತು ಐದು ಕ್ಯೂಬು ಪ್ಲಸ್ ಮೂರು ಕ್ಯೂಬ್ ಎಷ್ಟಾಗುತ್ತೆ ಇಪ್ಪತ್ತೇಳು ಇವೆರಡನ್ನು ಕೂಡಿಸಿದ್ರೆ ಎಷ್ಟು 152 ಬರುತ್ತಾ ಓಕೆ 152 ಬರುತ್ತೆ ಹಾಗಾದರೆ ಸರಿಯಾದ ಉತ್ತರ ಯಾವುದು 5 ಪ್ಲಸ್ 3 ಇಸ್ ದಿ ರೈಟ್ ಆನ್ಸರ್ ಹಾಗಾದರೆ ಈಗ ಏನು ಹೇಳ್ತಿದ್ರೆ ಎಕ್ಸ್ ವೈ ಬೆಲೆ ಅಂತ ಹೇಳಿ ಓಕೆ ಎಕ್ಸ್ ಅಂದ್ರೆ 5 ವೈ ಅಂದ್ರೆ 3 ಹಾಗಾದರೆ ಎಷ್ಟು 5 इंटू मूर 5 15 5 15 इज दि राइट आंसर ओके फार्मूला प्रकार हाकु अंदे ओके फार्मूला प्रकार हाँको नोड़ी हे फार्मूला हे बे एक्स प्लस वै क्यूब इक्वल्स टू एक्स क्यूब प्लस वै क्यूब ओके प्लस 3 एक्स वै प्लस एक्स प्लस वै ओके ए प्लस बी होल ए प्लस बी होल क्यू प्लस ए क्यू प्लस बी क्यू अंतलवा अद एक्स वै को एक्स वै अंत बरकी नोड़ एक्स एक्स क्यू प्लस वै क्यूब अरे 152 अंत प्लस 3 एक्स वै एक्स प्लस वै अंतर एंटंत ओके अद एक्स प्लस वै क्यूब अरे 8 क्यूब 8 क्यूब अरे 512 ओके 512 152 प्लस नोड़ी एक्स वैन वरगिटकोण एंटन तक याकेलू कूड़ा मल्टिप्लिकेशन वैन एक्स वैन वरगिटकोण इंटू एंटू इंटू एक्स वै ओके नोड़ी एंटू मूरले इपत्नाक प्लस इंटू एक्स वै नूरा कड़े तक प्लस 152 इक्वल्स वरगे हाद्रे मैनस अदर 512 माइनस 152 इक्वल्स टू 24 इंटू एक्स वै आगते
ಇವೆರಡರಲ್ಲಿ ಕಳೆದ್ರೆ ಎಷ್ಟು ಬರುತ್ತೆ? ಜೀರೋ. ಓಕೆ, ಹನ್ನೊಂದರಾಗ ಐದರ ಆರು, ಇನ್ನೆಷ್ಟು ಉಳಿತು? ನಾಲ್ಕು ಉಳಿತು. ನಾಲ್ಕರ ಒಂದು ಅಂದರೆ ಮೂರು. 366 24 ಇಂಟು ಎಕ್ಸ್ ವೈ ಅಂತ ಉಳಿತು. ಎಕ್ಸ್ ವೈ ಅಂದರೆ ಯಾಕಂದರೆ 360 ಡಿವೈಡ್ ಬೈ 24. ಓಕೆ, ಆರು ನಾಲ್ಕಲ್ಲಿ 24, ಆರು ಆರಲ್ಲಿ 36. ಓಕೆ, ಎಕ್ಸ್ ವೈ ಈಕ್ವಲ್ಸ್ ಟು ನಾಲ್ಕು ಒಂದೇ ನಾಲ್ಕೈದಲೆ 20. ಓಕೆ, ಎಷ್ಟು ಬರುತ್ತೆ? ಎಕ್ಸ್ ವೈ ಈಕ್ವಲ್ಸ್ ಟು ಎಷ್ಟು? 15 ಬಂತು. ಓಕೆ, ವ್ಯಾಲ್ಯೂ ಪುಟ್ ಬೆಸ್ಟಾ ಅಥವಾ ಫಾರ್ಮುಲಾ ಹಾಕ್ಕೊಂಡು ಬೆಸ್ಟಾ ಅಂತಂದು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಓಕೆ, ಎಷ್ಟು ಬೇಗ ವ್ಯಾಲ್ಯೂ ಪುಟ್ ನಾವು ಹಾಕ್ಕೊಂಡು ಮಾಡಿದರೆ ಅಷ್ಟು ಬೇಗ ಆನ್ಸರು ಕೂಡ ಬರುತ್ತೆ. ಇಲ್ಲ ನೀವು ಸೂತ್ರ ಪ್ರಕಾರ ಹಾಕ್ಕೊಂಡ್ರೂ ಕೂಡ ಓಕೆ ಆನ್ಸರ್ ಬರುತ್ತೆ, ಬರಲ್ಲ ಅಂತಲ್ಲ, ಸ್ವಲ್ಪ ಲೆಂತಿ ಆಗುತ್ತೆ ಟೈಮ್ ಅಷ್ಟೇ. ನೆಕ್ಸ್ಟ್ ಒನ್ ನೋಡಿ, ಪಿ ಕ್ಯೂ ಪ್ಲಸ್ ಕ್ಯೂ ಕ್ಯೂಬ್, ಸಾರಿ, ಪಿ ಕ್ಯೂ ಪ್ಲಸ್ ಕ್ಯೂ ಕ್ಯೂಬ್ ಈಕ್ವಲ್ಸ್ ಟು 9, ಪಿ ಪ್ಲಸ್ ಕ್ಯೂ ಈಕ್ವಲ್ಸ್ ಟು 3. ಹಾಗಾದರೆ ಪಿ ಕ್ಯೂನ ಕೇಳ್ತಿದ್ರೆ ಓಕೆ, ಇದಕ್ಕೆ ಒಂದೇ ಬರುತ್ತೆ, 1 + 2 ಅಂತ ಹಾಕ್ಬೇಕಾಗುತ್ತೆ ಅಲ್ವಾ. ಮತ್ತು ಯಾವುದಾದ್ರು ಬರುತ್ತಾ? ಯಾವುದಾದ್ರು ಕೂಡ್ಸಕ್ಕೆ ಬರುತ್ತಾ? ಓಕೆ, 1 + 3 ಈಕ್ವಲ್ಸ್ ಟು 3. ಅದೇ 1 ಕ್ಯೂ ಪ್ಲಸ್ ಕ್ಯೂಬ್ ಕ್ಯೂಬ್ ಅಥವಾ ಪಿ ಕ್ಯೂ ಪ್ಲಸ್ ಕ್ಯೂ ಕ್ಯೂಬ್ ಅಂತಂದರೆ 9 ಬರ್ಬೇಕಂತ ಹೇಳ್ತಾರೆ. ಪಿ ಕ್ಯೂಬನ್ನು ಪಿ ಅನ್ನು 1 ಅಂತ ಮಾಡಿದರೆ, ಇದು ಕ್ಯೂಬ್ ಮಾಡಿದ್ರಷ್ಟೇ, ಸ್ಕ್ವೇರ್ ಮಾಡಿದ್ರಷ್ಟೇ, 4 ಮಾಡಿದ್ರು ಅದೇ ಬರುತ್ತೆ. ಅದೇ ಎರಡನ್ನು ಕ್ಯೂಬ್ ಮಾಡಿದಷ್ಟು 8, ಎರಡನ್ನು ಕೂಡಿಸಿದಷ್ಟು 9 ಬರುತ್ತೆ. ಹಂಗಾದರೆ ಪಿ ಕ್ಯೂ ಅಂತಂದರೆ 1 × 2, ಹಂಗಾದರೆ 2 ಈಸ್ ದಿ ರೈಟ್ ಆನ್ಸರ್. ಓಕೆ, ಇದಕ್ಕೂ ಕೂಡ ಸೇಮ್, ಎ ಪ್ಲಸ್ ಬಿ ಹೋಲ್ ಕ್ಯೂಬ್ ಪ್ಲಸ್ ಎ ಕ್ಯೂ ಪ್ಲಸ್ ಬಿ ಕ್ಯೂ ಪ್ಲಸ್ 3ab ಓಕೆ ಪ್ಲಸ್ ಎ ಪ್ಲಸ್ ಬಿ, ಇದನ್ನು ಕೂಡ ನೀವು ಮಾಡ್ಬೋದು. ಯಾಕೆಲ್ಲ ಕ್ಯೂಬನ್ನು ಕೇಳ್ತಿರೋದ್ರಿಂದ ಓಕೆ. ಇಲ್ಲಿ ಎ ಕ್ಯೂ ಪ್ಲಸ್ ಬಿ ಕ್ಯೂಬ್ ಎಷ್ಟಿದೆ? 9 ಇದೆ, ಪ್ಲಸ್ ಎ ಬಿಯನ್ನು ತೊಗೊಳ್ಳೋಣ, ಎ ಪ್ಲಸ್ ಬಿಯನ್ನು ತೊಗೊಳ್ಳೋಣ, ಎ ಬಿಯನ್ನು ಹೊರಗಡೆ ಹಾಕೋಣ. ಓಕೆ, 3 × a + b ಎಷ್ಟಿದೆ? ಎ ಪ್ಲಸ್ ಬಿ ಅಥವಾ 3 ಇದೆ, ಇಂಟು 3 × ab. ಓಕೆ, ಎ ಕ್ಯೂಬ್ ಕೇಳಿ, ಎ ಪ್ಲಸ್ ಬಿ ಹೋಲ್ ಕ್ಯೂಬ್ ಅಂತಂದು ಹೇಳ್ತಿದ್ದಾರೆ. ಅಂತಂದರೆ ಎ ಪ್ಲಸ್ ಬಿ ಹೋಲ್ ಕ್ಯೂಬ್ ಮಾಡಿದರೆ 3ನ ಕ್ಯೂಬ್ ಮಾಡಿದ್ರೆ ಎಷ್ಟು ಬರುತ್ತೆ? 27 ಬರುತ್ತೆ. ಓಕೆ, ಅದೇ 27ನಲ್ಲಿ -9ನ್ನು ಮಾಡೋಣ. ಯಾಕೆಳಿ ಪ್ಲಸ್ 9 ಇತ್ತಲ್ಲ, ಅದು -9 ಆಗುತ್ತೆ. 3 × 9 = ab. ಓಕೆ, 18 ಬಂತು, 9 × ab. ಓಕೆ, ಎ ಬಿನ ಹೊರಗಡೆ ಇಟ್ಕೊಂಡ್ರೆ 18/9 ಬರುತ್ತೆ. ಓಕೆ, 9 × 1 = 9 ಎ ಬಿ ಈಕ್ವಲ್ಸ್ ಜಸ್ಟು 2. ಮೆಥಡ್ ನಿಮ್ಮ ಕಣ್ಮುಂದೇ ಇದೆ, ಯಾವ ಮೆಥಡ್ ಯೂಸ್ ಆಗುತ್ತೆ ನೋಡಿ. ಓಕೆ, ನಿಮಗೆ ಯಾವ ಮೆಥಡು ಪರ್ಫೆಕ್ಷನ್ ಆಗುತ್ತೆ ಅಥವಾ ವ್ಯಾಲ್ಯೂ ಪುಟ್ ಈಸ್ ಬೆಸ್ಟಾ ಅಥವಾ ಮೆಥಡ್ ನೀವು ಫಾರ್ಮುಲಾ ಹಾಕೊಂಡು ಮಾಡೋದು ಬೆಸ್ಟಾ, ನಿಮಗೆ ಬಿಟ್ಟಿದ್ದು. ಓಕೆ, ಲೆಂತಿ ಆಗೋದು ನೀವೇ ನೋಡ್ಬೋದು, ಕಣ್ಮುಂದೇ ಇದೆ. ಫಾರ್ಮುಲಾ ಹಾಕಿದರೆ ಲೆಂತಿ ಆಗುತ್ತೆ, ವ್ಯಾಲ್ಯೂ ಪುಟ್ ಹಾಕಿದೆ, ವ್ಯಾಲ್ಯೂ ಪುಟ್ ಮಾಡಿದರೆ ಈಸಿಯಾಗಿ ಆನ್ಸರ್ನ ಇಡ್ಬೋದು. ಓಕೆ, ನೆಕ್ಸ್ಟ್ ಒನ್. ಓಕೆ, ಎ ಮೈನಸ್ ಬಿ ಈಕ್ವಸ್ ಟು 8 ಅಂತ ಹೇಳ್ತಿದ್ರೆ ಎ ಬಿ ಈಕ್ವಸ್ ಟು 48. ಹಾಗಾದರೆ ಎ ಸ್ಕ್ವೇರ್ ಪ್ಲಸ್ 1 a² + b² ಡಿವೈಡ್ ಬೈ 2 ಅಂತಂದು ಹೇಳ್ತಿದ್ರೆ. ಓಕೆ, ಈಗ ನೋಡಿ, 48 ಕೊಟ್ಟಿದ್ದಾರಲ್ವಾ, 48ನ್ನು ನೋಡಿ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಷ್ಟು? 48 ಬರಬೇಕಂತೆ ನೋಡಿ. ಎಯನ್ನು 8 ಅಂತ ತೊಗೊತಿದ್ದೀನಿ, ಬಿಯನ್ನು 6 ಅಂತ ತೊಗೊತಿದ್ದೀನಿ, 8 × 6 = 48 ಬರುತ್ತೆ. ಬಟ್ ಏನು ಇವೆರಡರ ಡಿಫ್ರೆನ್ಸ್? ಎ ಮೈನಸ್ ಬಿ ಏನು? 8 ಇರಬೇಕು. ಓಕೆ, ಇವೆರಡರ ಡಿಫ್ರೆನ್ಸ್ ಎಷ್ಟು ಬರ್ತಿದೆ? 2 ಬರ್ತಿದೆ. ಹಾಗಾಗಿ ಇದು ಬರಲ್ಲ. ಹಾಗಾದರೆ ಇನ್ನೊಂದು ಯಾವ್ದು ಬರುತ್ತೆ? 24 × 2 ಮಾಡೋಣ. 24 × 2 ಎಷ್ಟು? 48. ಡಿಫ್ರೆನ್ಸ್ ಎಷ್ಟು ಬರ್ತಿದೆ? 22 ಬರ್ತಿದೆ. ಡಿಫ್ರೆನ್ಸ್ ಎಷ್ಟು ಬರಬೇಕು? 8 ಬರಬೇಕು. ಇದು ಕೂಡ ಬರಲ್ಲ. ಓಕೆ, ಇನ್ನೇನು ಇನ್ನೊಂದು ನೋಡೋಣ. 12ರದೊಂದು ಬರುತ್ತೆ ನೋಡಿ, 12 × 4 = 48. ಇವೆರಡರ ಡಿಫ್ರೆನ್ಸ್ ಎಷ್ಟು? 8 ಬರುತ್ತೆ. ಓಕೆ, ಆನ್ಸರ್ ಈಸ್ 12. ಎ ಅಂದರೆ 12, ಬಿ ಅಂದರೆ 4 ಬರುತ್ತೆ. 12 × 4 ತೊಗೋಬೋದು. ಈಗ ನೋಡಿ, ಎ ಸ್ಕ್ವೇರ್ ಅಂತಿದ್ದಾರೆ, 12² + b² ಅಂತಂದರೆ 8² / 2, ಇದೇ ಇದಲ್ವಾ, ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಡಿವೈಡ್ ಬೈ 2. 12² ಅಂದರೆ ಎಷ್ಟು? 144 ಪ್ಲಸ್ 8² ಅಂದರೆ 64 / 2. ಓಕೆ, 8 0. ಐ ನಾ 8 ಅಲ್ಲ ಗುರು, 4 ಅಲ್ವ ಅದು,
ಎಂಟೆ ತಗೊಂಡೆ, ನಾಲ್ಕು ಸ್ಕ್ವೇರ್, 144 ಪ್ಲಸ್ 4 16 ಡಿವೈಡ್ ಬೈ 2, 6 4 10 ಸೊನ್ನೆ, 1 10 2, ಓಕೆ 6 ಆಯಿತು. 160 ಡಿವೈಡ್ ಬೈ 2 ಎಷ್ಟು? 80 ಇಸ್ ದಿ ರೈಟ್ ಆನ್ಸರ್. ಅರ್ಥ ಆಗ್ತಿದೆಯಲ್ವಾ? ವ್ಯಾಲ್ಯೂ ಪುಟ್ ಯಾವ ಥರ ಮಾಡೋದು ಅಂತಂದೇಳಿ ಗೊತ್ತಾಗ್ತಿದೆಯಲ್ವಾ? ಅವರೆಲ್ಲ ಎಲ್ಲದನ್ನು ಕೊಟ್ಟಿರ್ತಾರೆ, ನಾವು ವ್ಯಾಲ್ಯೂ ಪುಟ್ ಮಾಡಿ ನೋಡಬೇಕಾಗುತ್ತೆ. ಇದು ರೈಟೋ, ನಾವು ತಗೊಂಡಿರೋ ವ್ಯಾಲ್ಯೂಸು ರೈಟ್ ಇದಾವೋ ರಾಂಗ್ ಇದಾವೋ ಅಂತಂದೇಳಿ ಕೂಡ ಇಲ್ಲಿ ತೊಗೊಂಡಿರೋ ನೋಡಿ, ಈ ವ್ಯಾಲ್ಯೂ ರೈಟ್ ಇದೆಯಾ, ಈ ವ್ಯಾಲ್ಯೂ ರೈಟ್ ಇದೆಯಾ ಅಂತಂದೇಳಿ ನೋಡ್ಬೋದಲ್ವಾ? ಡಿಫ್ರೆನ್ಸ್ ಏನು ಹೇಳ್ತಿದ್ರೆ 8 ಬರ್ತಿದೆ, ಬಟ್ ಇವೆರಡರ ಡಿಫ್ರೆನ್ಸ್ ಏನು? 2. ಇದರ ಡಿಫ್ರೆನ್ಸ್ ಎಷ್ಟು ಬಿದ್ದಿದೆ? 22 ಬರುತ್ತೆ. ಇದರ ಡಿಫ್ರೆನ್ಸ್ ಎಷ್ಟು ಬರ್ತಿದೆ? 8 ಬರುತ್ತೆ. ಹಾಗಾದರೆ ನಾವು ತಗೊಂಡ್ರೆ ಆಪ್ ಯಾವುದದು ವ್ಯಾಲ್ಯೂಸ್ ಏನಾಗ್ತವೆ, 12 4 ಅನ್ನೋದು ರೈಟ್ ಅಂತಂದೇಳಿ ನಮಗೆ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ. ಓಕೆ, ನೆಕ್ಸ್ಟ್ ಒನ್ ನೋಡಿ, ಇಫ್ 2x ಡಿವೈಡ್ ಬೈ ಎಕ್ಸ್ ಸ್ಕ್ವೇರ್ ಮೈನಸ್ 2x ಪ್ಲಸ್ 1. ನೋಡಿ, ಈ ಪಾಠನ ನಾವೇನು ಮಾಡ್ತಿದ್ವಿ? ಡಿವೈಡ್ ಬೈ ಎಕ್ಸ್ ಅಂತಂದೇಳಿ ಮಾಡ್ತಿದ್ವಿ. ಬಟ್ 2x ಇದೆಯಲ್ವಾ, ಇದಕ್ಕೂ ಕೂಡ ನಾವು ಡಿವೈಡ್ ಬೈ ಎಕ್ಸ್ ಅಂತಲೇ ಮಾಡಬೇಕಾಗುತ್ತೆ. ಓಕೆ ನೋಡಿ, 2x ಡಿವೈಡ್ ಬೈ ಎಕ್ಸ್, ಓಕೆ ಅದೇ ರೀತಿ ಎಕ್ಸ್ ಸ್ಕ್ವೇರ್ ಮೈನಸ್ 2x ಪ್ಲಸ್ 1 ಡಿವೈಡ್ ಬೈ ಎಕ್ಸ್ ಅಂತ ಮಾಡೋಣ. ಓಕೆ, ಈ ಎಕ್ಸ್ಲಿಂದ ಏನಾಯಿತು? ಎಕ್ಸ್ ಕ್ಯಾನ್ಸಲ್ ಆಯಿತು, 1x ಉಳಿತು, ಈ ಎಕ್ಸ್ ಹೋಯಿತು, ಈ ಎಕ್ಸ್ಲಿಂದ ಈ ಎಕ್ಸ್ ಹೋಯಿತು. ಇದರಲ್ಲಿ ಉಳಿದಿದ್ದೇನು? 2 ಡಿವೈಡೆಡ್ ಬೈ ಎಕ್ಸ್ ಮೈನಸ್ 2 ಪ್ಲಸ್ 1 ಬೈ ಎಕ್ಸ್ ಈಕ್ವಲ್ಸ್ ಟು 1/4. ಓಕೆ, 4ರಿಂದ ಮಲ್ಟಿಪ್ಲಿಕೇಶನ್ ಮಾಡಿದರೆ 4 2 8 ಬಂತು, ಈಕ್ವಲ್ಸ್ ಇದೆ. ಓಕೆ, 1ರಿಂದ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಅದೇ ಬರುತ್ತೆ, ಎಕ್ಸ್ ಮೈನಸ್ 2 ಪ್ಲಸ್ 1 ಬೈ ಎಕ್ಸ್ ಆಗುತ್ತೆ. ಇದನ್ನು ಇನ್ನೂ ಸಿಂಪ್ಲಿಫಿಕೇಶನ್ ಮಾಡೋದಾದರೆ, ಓಕೆ ನೋಡಿ, 8 ಇತ್ತ, ಮೈನಸ್ 2 ಹೊರಗಡೆ ಹಾಕಿದರೆ 10 ಬರುತ್ತಾ? ಮೈನಸ್ 2 ಹೊರಗಡೆ ಹಾಕಿದರೆ, ಎಕ್ವಲ್ಸಿಂದ ಹೊರಗಡೆ ಹಾಕಿದರೆ ಎಷ್ಟು? 8 2 10 ಆಯಿತು. ಉಳಿದೇನು? ಎಕ್ಸ್ ಪ್ಲಸ್ 1/x. ಇಲ್ಲಿ ಏನು ಕೇಳ್ತಿದ್ರೆ? ಎಕ್ಸ್ ಪ್ಲಸ್ 1/x ಈಕ್ವಲ್ಸ್ ಟು ಎಷ್ಟು ಅಂತ ಕೇಳ್ತಿದ್ದಾರೆ. ಹಾಗಾದರೆ ಎಕ್ಸ್ ಈಕ್ವಲ್ಸ್ ಟು 0 ಅಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಎಕ್ಸ್ ಅನ್ನೋದೇನು 0ಗೆ ಸಮ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಎಷ್ಟಾಯಿತು? ಎಕ್ಸ್ ಪ್ಲಸ್ 1/x ಈಕ್ವಲ್ಸ್ ಎಷ್ಟು ಬಂದಿದೆ? 10 ಈಸ್ ದಿ ರೈಟ್ ಆನ್ಸರ್. ಅರ್ಥ ಆಗ್ತಿದೆಯಲ್ವಾ? ನೀವು ಈ ಪ್ಯಾಟರ್ನಲ್ಲಿ ಮಾಡಿದ್ವಿ, ಈ ಪ್ಯಾಟರ್ನಲ್ಲಿ ಡಿವೈಡ್ ಬೈ ಎಕ್ಸನ್ನು ಹಾಕ್ಕೊಂಡು ಅಥವಾ ಎ ಕೊಟ್ಟಿದ್ರೆ ಡಿವೈಡ್ ಬೈ ಎ ಹಾಕ್ಕೊಂಡು ಮಾಡ್ತಿದ್ವಿ. ಇಲ್ಲಿ ಮ್ಯಾಗ ಒಂದು ಎಕ್ಸ್ಟ್ರಾ ಏನು 2x ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ನಾವು ಎಕ್ಸ್ನಿಂದ ಭಾಗಿಸಿದರೆ ಏನು ಬರುತ್ತೆ? 2 ಡಿವೈಡ್ ಬೈ ಎಕ್ಸ್ ಮೈನಸ್ 2 ಪ್ಲಸ್ 1/x ಅಂತ ಬರುತ್ತೆ. ಇದನ್ನು ಕೊಟ್ಟಿರೋದು ಎಷ್ಟು? 1/4 ಅಂತ ಹೇಳ್ತಿದಾರಲ್ವಾ? ಅದನ್ನು ಓರೆ ಗುಣಾಕಾರ ಮಾಡಿದರೆ, ಓಕೆ 4 × 2 4 × 8 ಒಂದರಿಂದ ಗುಣಾಕಾರ ಮಾಡಿದರೆ ಏನಾಗುತ್ತೆ? ಸೇಮ್ ಟು ಸೇಮ್ ಬರುತ್ತೆ. ಅದೇ ಮೈನಸ್ 2 ಈ ಕಡೆ ಹೊರಗಡೆ ಹಾಕಿದರೆ ಏನಾಯಿತು? ಪ್ಲಸ್ 2 ಆಯಿತು, 8 + 2 10. ಹಂಗಾದ್ರೆ ಉಳಿದೇನು? ಎಕ್ಸ್ ಪ್ಲಸ್ 1/x. ಕೇಳ್ತಿರೋದೇನು? ಎಕ್ಸ್ ಪ್ಲಸ್ 1/x ಎಷ್ಟು ಅಂತ ಕೇಳ್ತಿದ್ರೆ, ಹಂಗಾರೆ ಆನ್ಸರ್ ಎಷ್ಟು ಬರುತ್ತೆ? 10 ಈಸ್ ದಿ ರೈಟ್ ಆನ್ಸರ್. ನೆಕ್ಸ್ಟ್ ಒನ್ ನೋಡಿ, ಎಕ್ಸ್ 4 ಪ್ಲಸ್ 1/4 ಈಕ್ವಲ್ಸ್ ಟು 34. ಓಕೆ, ಇದನ್ನು ನಾವು ಕ್ವಶನ್ ಇದು ರಿಪೀಟ್ ಆಗಿದೆ. ಓಕೆ, ಆನ್ಸರನ್ನು, ಓಕೆ ಈ ಕ್ವಶನನ್ನು ನಾನು ಅಲ್ಲೇ ಮಾಡಿದ್ದೀನಿ, ಇದೇ ಕ್ಲಾಸ್ನಲ್ಲೇ ಮಾಡಿದ್ದೀನಿ. ಆನ್ಸರನ್ನು ಕಮೆಂಟ್ ಮಾಡಿ ಯಾವುದಿದಕ್ಕೆ ಆನ್ಸರ್ ಅಂತಂದೇಳಿ. ಓಕೆ ಓಕೆ, ಇದಕ್ಕೂ ಕೂಡ ಸೇಮ್, ಇದು ಕೂಡ ಕ್ವಶನ್ಸ್ ಬಂದಿದೆ, ಎಕ್ಸ್ ಸ್ಕ್ವೇರ್ ಪ್ಲಸ್ 1/x² ಅನ್ನೋದು. ಓಕೆ, ಇದಕ್ಕೂ ಕೂಡ ಏನು ಕ್ವಶನನ್ನು ಡಿಟೆಕ್ಟ್ ಮಾಡಿದ್ದೀವಿ ಯಾರು? ಓಕೆ, ನೀವು ಇನ್ನೊಂದ್ಸಲಿ ಟ್ರೈ ಮಾಡಿ ಕಮೆಂಟ್ನಲ್ಲಿ ತಿಳಿಸಿ ಇದಕ್ಕೆ ಯಾವುದು ಆನ್ಸರ್ ಅಂತಂದೇಳಿ. ಓಕೆ, ನೆಕ್ಸ್ಟ್ ಒನ್, ಲಾಸ್ಟ್ ಒನ್. ಓಕೆ ನೋಡಿ, x² + 1/x² ಈಕ್ವಲ್ಸ್ ಟು 727 ಅಂತ ಹೇಳ್ತಿದ್ದಾರೆ. ಓಕೆ, ಇಲ್ಲಿ ನೋಡಿ, x³ - 1/x³ ಅಂತ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ನಮಗೇನು ಬಿರಬೇಕು? ಮೈನಸ್ ಇರಬೇಕು. ಅದಕ್ಕಿಂತ ಮುಂಚೆಗೆ ಇದರ ಅರ್ಧ ತೊಗೊಳ್ಳೋಣ, x² + ಓಕೆ 1/x² ಅಂತಂದರೆ ಏನು? p² - 2 ಆಗ್ತಿತ್ತು, -2 ಅಂದರೆ 727 ಆಗ್ತಿತ್ತು. ಹಂಗಂದರೆ p² = 727 + 2 ಅಂದರೆ p = ಓಕೆ 720. ಓಕೆ 729 ರೂಟು. ಓಕೆ, ಇವೆರಡಕ್ಕೆ ನಾವು ರೂಟನ್ನು ಹಾಕೋದು, ರೂಟ್ ತೆಗಿಬೇಕಾದ್ರೆ ಇವೆರಡಕ್ಕೆ ನಾವು ರೂಟನ್ನು ತಗೊಳ್ಳೋಣ. 9 ಅಂದರೆ ಎಷ್ಟು? 9 ಎದುರಾಗ ಬರುತ್ತೆ, 3 × 3 = 80, 7 × 7 = 49. 7 ಎದುರಾಗಿಂದ ಸ್ಕ್ವೇರ್ ಮಾಡಿದರೆ ಬರುತ್ತೆ, 2² ಮಾಡಿದರೆ 4 ಬರುತ್ತೆ, 3² 2² 2 4 3
थ्री स्क्वेर इवेर नदे बर्तलवा टू स्क्वेर फोर थ्री स्क्वेर अरे नईन इवेर नदे बरत हे कामन पी इक्वल्स टू टू अंतर कामन बरते अथवा ओल तक कंप्यूशन आगते नोड़ याद नियरेस्ट है ओके नाक के कंपेर मूर डिफ्रेंस तोरसते ओके कंपेर एरडन डिफ्रेंस तोरसते हाँ याद सर आगते याद नियरेस्ट है नियरेस्ट है हाँ ऐन ट्वेंटी सेवन इस दि राइट आते पी ऐन ट्वेंटी सेवन बनून इले प्लस अल्वा मैनस नमगेन एक्स माइनस वन बाय एक्स आगे इले प्लस इले माइनस ऐन पी स्क्वेयर प्लस टू आगते ओके पी अरे ओके इक्वल्स टू ऐन ट्वेंटी सेवन बर्तालवा ट्वेंटी सेवन बंद अदान ना मत पी स्क्वेयर इक्वल्स टू ट्वेंटी सेवन माइनस टू पी इक्वल्स टू ट्वेंटी फाइव स्क्वेयर रूट हाँ पी एस्ट बरते स्क्वेयर रूट तेद्रे ईद बरते ओके एक्स माइनस वन बाय एक्स इक्वल्स टू एस्ट बंतु ईद बंतु हाँ अलग ऐन एक्स क्यूब ओके एक्स क्यूबे नोड़ एक्स क्यूबे पी क्यूब माइनस थ्री पी अंतर माती अरे पी एस्ट ईदलीपत नूरा इपत सारी इले माइनस इले माइनस चिन्ह स्वल्प कंफ्यूशन आगते चिन्हा नीट नोड़क प्लस आगतेलवा इले माइनस इले माइनस अरे प्लस आगते पी क्यूब अरे नूरा इपत प्लस इंटू पी अरे नूरा इपत प्लस हद्द ईक्वस्टेस्ट वन फार्टी ओके नोड़े टफ अन्स्बू टफ अन्स्बू बट ऐन वो सल नहीं क्लीन वर्कट वर्क स्पीडी ऊहेमकू साध अस्ट स्पीड नहीं वर्क ओके वन फार्टी इस दि रईट आंसर नोड़ आपशन को वन फार्टी इस दि रईट आंसर ओके नेक्स्ट वन ओके ऐन आलजिब्रा ऐन पूर्त क्लियर आते फार्मुला हाँ क्वेश्चनसू ಸ್ವಲ್ಪ ಥಿಂಕ್ ಮಾಡಿ ಏನೋ ವ್ಯಾಲ್ಯೂ ಪುಟ್ ಹಾಕಿ ಮಾಡಿದ್ರೆ ಬೇಗ ಆನ್ಸರ್ ಅನ್ನು ಹೇಳಬಹುದು ಓಕೆ ಫಾರ್ಮುಲಾ ಹಾಕಲೇಬೇಕು ಅಂತ ಏನಿಲ್ಲ ವ್ಯಾಲ್ಯೂ ಪುಟ್ ಮಾಡೋದು ಕೂಡ ನಮಗೆ ಆನ್ಸರ್ ಬರುತ್ತೆ ಓಕೆ ಓಕೆ ನೋಡಿ ಅದೇ ರೀತಿ ನಮ್ಮ ಚಾನೆಲ್ ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಶೇರ್ ಮಾಡಿ ಫ್ರೆಂಡ್ಸ್ ಗ್ರೂಪ್ ಗಳಿಗೂ ನಿಮ್ಮ ಎಜುಕೇಶನ್ ಗ್ರೂಪ್ ಗಳಿಗೂ ಓಕೆ ಯಾವುದೇ ಸಿಇಟಿ ಗ್ರೂಪ್ ಗಳು ಇದ್ದರೂ ಕೂಡ ಶೇರ್ ಮಾಡಿ ಆದರೆ ಅದೇ ರೀತಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ಅಥವಾ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ನಲ್ಲಿ ತಿಳಿಸಿ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಅವರ್ ವಿಡಿಯೋಸ್.